ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಹೋಮ್ ಡಿ ಫುಡ್ ಎಟ್ ಹೋಮ್ಗೆ ಸ್ವಾಗತ. ನಾನು ಇವತ್ತು ನಿಮಗೆ ರೆಸಿಪಿ ತೋರಿಸ್ತಿರೋಂಥ ಹೋಮ್ ಮೇಡ್ ತವಾ ಪಿಜ್ಜಾ. ಓವನ್ ಇಲ್ದಿರನೇ ಈಸಿಯಾಗಿ ಹೇಗೆ ಪಿಜ್ಜಾ ಮಾಡೋದು, ಚೀಸ್ ಇಲ್ದಿರ ಅನ್ನೋದನ್ನ ನೋಡೋಣ. ನಾನೀಗ 2 ಕಪ್ಪಷ್ಟು ಮೈದಾನ ತಗೊತಿದ್ದೀನಿ. ಚಪಾತಿ ಹಿಟ್ಟನ್ನು ಹೇಗೆ ಕಲಿಸ್ತೀರಾ ಅದೇ ರೀತಿಯಲ್ಲಿ ಕಲಿಸ್ಕೋಬೇಕಾಗತ್ತೆ. ಉಪ್ಪು ರುಚಿಗೆ ತಕ್ಕಷ್ಟು ಸಕ್ಕರೆ 1/2 ಟೇಬಲ್ಸ್ಪೂನಷ್ಟು, ಮೊಸರು 1/2 ಬಟ್ಲು, ತುಪ್ಪ 1/2 ಟೇಬಲ್ಸ್ಪೂನ್. ಓಕೆ, ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಸ್ಕೊಬೇಕಾಗತ್ತೆ. ನೋಡ್ತಿರ್ಬೋದು ನೀವು, ನಾನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಸ್ಕೊತಿದ್ದೀನಿ. ಓಕೆ, ಈಗ ಹಿಟ್ಟು ರೆಡಿಯಾಗಿದೆ. ಇದನ್ನು ನಾವು 1/2 ಗಂಟೆಗಳ ಕಾಲ ಹಾಗೆ ಬಿಡೋಣ. ಈಗ ಒಂದು ಪ್ಯಾನಿನಲ್ಲಿ ನಾನು 1/2 ಟೇಬಲ್ಸ್ಪೂನಷ್ಟು ತುಪ್ಪ ಆ್ಯಡ್ ಮಾಡ್ಕೊತಿದ್ದೀನಿ ವೈಟ್ ಚೀಸ್ ಮಾಡೋದಕ್ಕೆ. ನಂತರ ಮೆಣಸು 1/2 ಟೇಬಲ್ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ನಂತರ ಹಾಲು 1/2 ಕಪ್ಪಷ್ಟು, ಕಮ್ಮಿ ಉರಿಯಲ್ಲಿ ಇದನ್ನು ಕಲಸ್ಕೊತೀರಿ. ನಂತರ ನಾನು ಇದಕ್ಕೆ ಸ್ವಲ್ಪ ಮೈದಾನ ಆ್ಯಡ್ ಮಾಡ್ಕೊತಿದ್ದೀನಿ, ಒಂದು 1/2 ಟೇಬಲ್ಸ್ಪೂನಷ್ಟು ಮೈದಾನ ಆ್ಯಡ್ ಮಾಡ್ಕೊತೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಗಂಟಿಲ್ದಿರ ಹಾಗೆ. ನೋಡ್ತಿರ್ಬೋದು ನೀವು ವಿಡಿಯೋದಲ್ಲಿ ನಾನು ಹೇಗೆ ಕಲಿಸಿದ್ದೀನಿ, ಅದೇ ರೀತಿಯಲ್ಲಿ ಕಲಿಸ್ಕೊಳ್ಬೇಕಾಗತ್ತೆ. ಓಕೆ, ಇದಕ್ಕೆ ನಾನೀಗ ಗಾರ್ಲಿಕ್ ಹಾಕ್ಕೊತೀನಿ, ಬೆಳ್ಳುಳ್ಳಿ ಸಣ್ಣದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ಅದನ್ನು ಆ್ಯಡ್ ಮಾಡ್ಕೊತಿದ್ದೀನಿ. ಓಕೆ, ಈಗ ವೈಟ್ ಚೀಸ್ ರೆಡಿಯಾಗಿದೆ, ಇದನ್ನು ಸೈಡಲ್ಲಿ ಇಕ್ಕೋಣ. ನೆಕ್ಸ್ಟ್ ನಾನೀಗ ಚಿಲ್ಲಿ ಫ್ಲೇಕ್ಸ್ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಿದ್ದೀನಿ. ರೆಡ್ ಚಿಲ್ಲೀಸ್ ಇರತ್ತಲ್ವ, ಅದನ್ನು ಹಾಕ್ಕೊಂಡು ಈ ಥರ ಚೆನ್ನಾಗಿ ಮಿಕ್ಸಿಯಲ್ಲಿ ಬೇಕಾದರೆ ಗ್ರೈಂಡ್ ಮಾಡ್ಕೊಳ್ಳಿ, ಅಥವಾ ಈ ಥರ ಕುಟ್ಟಣಿ ಇದ್ದರೆ ಇದರಲ್ಲಿ ಕೂಡ ನೀವು ಮಾಡ್ಕೋಬೋದು. ಓಕೆ, ಈಗ ಆಗಿದೆ, ರೆಡ್ ಚಿಲ್ಲಿ ಫ್ಲೇಕ್ಸ್ ರೆಡಿ ಆಗಿದೆ. ಓಕೆ, ಹಿಟ್ಟು ಕೂಡ 1/2 ಗಂಟೆಗಳ ಕಾಲ ಸ್ಮೂತ್ ಸಾಫ್ಟಾಗಿ ಬಂದಿದೆ. ಓಕೆ, ಈಗ ಲಟ್ಟಿಸ್ಕೊಳ್ಳೋಣ. ಸ್ವಲ್ಪ ಮೈದಾನ ನಾನು ಈ ಥರ ಡಸ್ಟ್ ಮಾಡ್ಕೋತಿದ್ದೀನಿ. ಓಕೆ, ಈಗ ಲಟ್ಟಿಸ್ಕೊಳ್ಳೋಣ. ನಾರ್ಮಲ್ ಚಪಾತಿ ಹೇಗೆ ಲಟ್ಟಿಸ್ಕೊತೀವಿ ಹಾಗೆ ಲಟ್ಟಿಸ್ಕೊತಿದ್ದೀನಿ, ಆದರೆ ತುಂಬ ತೆಳುವಾಗಿರಬಾರ್ದು, ದಪ್ಪವಾಗಿ ಇರಬೇಕಾಗತ್ತೆ. ರೊಟ್ಟಿ ಹೇಗೆ ತಟ್ಕೋತೀವಿ ನಾವು ಹಾಗೆ. ರೌಂಡ್ ಶೇಪಲ್ಲಿ ನೀವು ಲಟ್ಟಿಸ್ಕೊಳ್ಳಿ. ನೋಡಿ, ಈಗ ಪ್ಯಾನ್ ಮೇಲೆ ನಾನು ಈ ಥರ ಮೈದಾನ ಡಸ್ಟ್ ಮಾಡಿಕೊಂಡು ಅದ್ರ ಮೇಲೆ ಹಿಟ್ಟನ್ನು ಹಾಕುತ್ತಿದ್ದೀನಿ. ಈ ಥರ ಫೋರ್ಕ್ನ ಸಹಾಯದಿಂದ ಹೋಲ್ಸ್ ರೀತಿಯಲ್ಲಿ ಮಾಡ್ಕೋಬೇಕು. ನಂತರ ನಾನಿಲ್ಲಿ ಶೆಸ್ವಾನ್ ಚಟ್ನಿನ ತಗೋತಿದ್ದೀನಿ, ಶೆಸ್ವಾನ್ ಚಟ್ನಿ 1 ಟೇಬಲ್ಸ್ಪೂನಷ್ಟು. ನಂತರ ಟೊಮೆಟೊ ಕೆಚಪ್ ಹಾಕೋತಿದ್ದೀನಿ, ಮಿಕ್ಸ್ ಮಾಡ್ಕೊಳ್ಳಿ. ಶೆಸ್ವಾನ್ ಸಾಸ್ ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು, ರೆಡ್ ಚಿಲ್ಲಿ ಸಾಸ್ನ ಹಾಕ್ಕೋಬೋದು ನೀವು, ಟೊಮೆಟೊ ಕೆಚಪ್ ಮತ್ತು ರೆಡ್ ಚಿಲ್ಲಿ ಸಾಸ್ನ ಕೂಡ ಆ್ಯಡ್ ಮಾಡ್ಕೋಬೋದು. ನಂತರ ನಾನು ಇದಕ್ಕೆ ಚಿಲ್ಲಿ ಫ್ಲೇಕ್ಸ್ನ ಕೂಡ ಆ್ಯಡ್ ಮಾಡ್ಕೋತಿದ್ದೀನಿ. ಓಕೆ, ಈಗ ನಾನು ಹಿಟ್ಟಿನ ಮೇಲೆ ವೈಟ್ ಸಾಸ್ ಮಾಡ್ಕೊಂಡಿದ್ವಿ ಅಲ್ವಾ, ಅದನ್ನು ಸ್ಪ್ರೆಡ್ ಮಾಡ್ಕೊಳ್ಳೋಣ. ಓಕೆ, ಈಗ ರೆಡ್ ಚಿಲ್ಲಿ ಸಾಸ್ ಹಾಕೋಣ ಇವಾಗ. ಇದನ್ನು ಕೂಡ ಎಲ್ಲ ಕಡೆಯೂ ಸ್ಪ್ರೆಡ್ ಮಾಡ್ಕೊಳ್ಳಿ.
ಟೊಮ್ಯಾಟೊ, ಕ್ಯಾಪ್ಸಿಕಮ್, ಆನಿಯನ್, ಕಾರ್ನ್, ಸ್ವೀಟ್ ಕಾರ್ನ್ ತೊಗೊಂಡಿದ್ದೀನಿ. ಈಗ ನಾನು ಫಸ್ಟ್ ಇದ್ರ ಮೇಲೆ ಸ್ವೀಟ್ ಕಾರ್ನ ಹೀಗೆ ಹಾಕೋತೀನಿ, ಎಲ್ಲ ಕಡೆಯೂ ಸ್ಪ್ರೆಡ್ ಮಾಡ್ಕೊಳ್ಳಿ. ನಾನು ಅರ್ಧ ಬಟ್ಲಸ್ ತೊಗೊಂಡಿದ್ದೀನಿ. ನಿಮಗೆ ಜಾಸ್ತಿ ಇಷ್ಟ ಸ್ವೀಟ್ ಕಾರ್ನ್ ಅಂದರೆ ನೀವು ಇನ್ನೂ ಜಾಸ್ತಿ ಹಾಕೋಬೋದು. ನಿಮಗೆ ಯಾವ್ಯಾವ ತರಕಾರಿ, ನೀವು ಕ್ಯಾರೆಟ್ ಕೂಡ ಹಾಕ್ಕೊಬೋದು ಡಿಫ್ರೆಂಟ್ ಸ್ಟೈಲ್, ನಿಮ್ಮ ಸ್ಟೈಲಲ್ಲಿ. ನಾನು ಇಲ್ಲಿ ಕ್ಯಾಪ್ಸಿಕಮ್ನ ಹಾಕೋತಿದ್ದೀನಿ, ಅಥವಾ ರೌಂಡ್ ಶೇಪಲ್ಲಿ ನಾನು ಇಕ್ಕೋತಿದ್ದೀನಿ. ನಿಮಗೆ ಯಾವ ರೀತಿಯಲ್ಲಿ ಬೇಕೋ ಆ ರೀತಿನ ಹಾಕೋಬೋದು. ನಂತರ ನಾನು ಟೊಮ್ಯಾಟೋನ ಇಕ್ತಿದ್ದೀನಿ. ಆನಿಯನ್ನ ಕೂಡ ಹೀಗೆ ಕ್ಯಾಪ್ಸಿಕಮ್ ಮಿಡಲಲ್ಲಿ ಇಕ್ತಿದ್ದೀನಿ. ನೋಡ್ತಿರ್ಬೋದು ನೀವು ಎಷ್ಟು ಚೆನ್ನಾಗಾಗಿದೆ ಅಂತ. ಓಕೆ, ಇದನ್ನು ನಾವೀಗ ಸ್ಟವ್ ಮೇಲೆ ಇಕ್ಕೊಳ್ಳೋಣ. ಒಂದು 30-35 ಮಿನಿಟ್ಸ್ ಲೋ ಫ್ಲೇಮಲ್ಲಿ ಹೀಗೆ ಬಿಡೋಣ. ನೋಡ್ಬೋದು ಆಫ್ಟರ್ 30 ಮಿನಿಟ್ಸ್ ಲೋ ಫ್ಲೇಮಲ್ಲಿ ಇಕ್ಕಿದ್ದೀನಿ ನಾನು. ಈ ಥರ ಆಗಿದೆ, ರೆಡಿ ಆಗಿದೆ ಪಿಜ್ಜಾ. ಸರ್ವ್ ಮಾಡ್ಕೋಬೋದು. ನೋಡ್ತಿರ್ಬೋದು ಎಷ್ಟು ಡಿಲಿಷಿಯಸ್ ಆಗಿ ಕಾಣಿಸ್ತದೆ. ನಾ ರೆಸಿಪಿ ನಿಮಗೆ ಇಷ್ಟ ಆದರೆ ಟ್ರೈ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. ಥ್ಯಾಂಕ್ ಯು.